ಕೇಶವನಗರ ಅನ್ನೋ ಹಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ಸಂಕ್ರಾಂತಿಯನ್ನ ಆಚರಿಸ್ತಿದ್ರು. ಲೋಹರಿ ಹಬ್ಬನ ಇನ್ನೂ ವಿಜೃಂಭಣೆಯಿಂದ ಎಲ್ರೂ ಆಚರಿಸ್ತಾ ಇದ್ರು. ಹಳ್ಳಿಯಲ್ಲಿ ಅತಿ ಹೆಚ್ಚು ಮತ್ತೆ ದೊಡ್ಡ ಲೋಹರಿಯನ್ನ ಹಚ್ಚೋರಿಗೆ ವಿಶಿಷ್ಟವಾದ ಸ್ಥಾನ ಇತ್ತು. ಭೋಗೇಶ್ವರ್ ಅನ್ನೋ ವ್ಯಕ್ತಿ ಪ್ರತಿ ವರ್ಷ ಚೆನ್ನಾಗಿ ಲೋಹರಿಯನ್ನ ಹಚ್ಚಿ ಎಲ್ರನ್ನೂ ಆಶ್ಚರ್ಯಚಕಿತರನ್ನಾಗಿ ಮಾಡ್ತಿದ್ದ. ಅವನಿಗಿಂತ ಹೆಚ್ಚಾಗಿ ಮಾಡಬೇಕು ಅಂತ ಶೇಖರ್ ಪ್ರತಿ ವರ್ಷ ಪ್ರಯತ್ನಿಸ್ತಾನೆ. ಏನ್ ಶೇಖರ್, ಈ ಸಾರಿನೂ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದೆಯಾ ತಾನೆ? ಪ್ರತಿ ಸಾರಿಯಂತೆ ಈ ಬಾರಿನೂ ಭೋಗೇಶ್ವರ್ ದೊಡ್ಡ ಲೋಹರಿನ ಹಚ್ತಾ ಇದ್ದಾರೆ. ಒಳ್ಳೇದಾಯ್ತು, ನೀನು ಹೋಗಿ ಹಚ್ಚು. ಸದ್ಯಕ್ಕೀಗ ಇಲ್ಲಿಂದ ಹೋಗು. ನಾನು ಒಂದ್ ವಿಷಯ ಕೇಳ್ಪಟ್ಟೆ. ಭೋಗೇಶ್ವರ್ ಈ ಸಾರಿ ಹಚ್ತಾ ಇರೋ ಲೋಹರಿನ ಹಚ್ಚೋದಕ್ಕೆ ಕುರ್ಚಿ ಮೇಲೆ ನಿಂತ್ಕೊಂಡು ಹಚ್ಬೇಕಂತೆ. ಅಷ್ಟು ದೊಡ್ಡ ಲೋಹರಿ ಹಚ್ತಿದ್ದಾನೆ ಭೋಗೇಶ್ವರ್. ಕುರ್ಚಿ ಮೇಲೆ ಆಗಿಲ್ಲ ಅಂದ್ರೆ ಏಣಿ ಹಾಕಿ ಹಚ್ಚೋ ಕೇಳು. ನನಗೇನಾಗ್ಬೇಕಾಗಿದೆ? ಇಷ್ಟಕ್ಕೂ ಇದನ್ನೆಲ್ಲ ತಗೊಂಡ್ ಬಂದ್ ನನ್ಗ್ಯಾಕೆ ಹೇಳ್ತಾ ಇದ್ಯಾ? ಹೋಗಿಲ್ಲಿಂದ ಹೋಗಿ ನಿನ್ ಕೆಲ್ಸ ನೋಡ್ಕೋ. ಅಯ್ಯೋ, ಇದೇನ್ ಹೀಗ್ ಹೇಳ್ತಾ ಇದ್ಯಾ ಶೇಖರ್? ನೀನು ಈ ಸಾರಿ ಲೋಹರಿ ಸ್ಪರ್ಧೆಲಿ ಭಾಗವಹಿಸ್ತಾ ಇಲ್ವಾ? ಭಾಗವಹಿಸ್ತಾ ಇದೀನಿ. ಏನೀಗ? ನೀನಂತೂ ಇನ್ನು ಒಂದು ಕೆಲ್ಸನೂ ಶುರುನೇ ಮಾಡಿಲ್ಲ. ನನ್ ಕೆಲ್ಸ ಕಟ್ಕೊಂಡು ನಿನ್ಗೇನಾಗ್ಬೇಕಾಗಿದೆ? ನಿನ್ ಕೆಲ್ಸ ಏನಿದೆ ಅಷ್ಟ್ ನೋಡ್ಕೊ ಹೋಗೋ. ನಡಿ ಇಲ್ಲಿಂದ. ಈಗ ಹೇಳಿ ಶೇಖರ್ ಅಲ್ಲಿಂದ ಕೋಪಿಸ್ಕೊಂಡು ಹೊರಟು ಹೋಗ್ತಾನೆ. ಈ ಚಿಕ್ಕ ಹಳ್ಳಿಯ ಎಲ್ಲಾ ಮನೆಗಳನ್ನು ಮರದ ಕಟ್ಟಿಗೆ ಮತ್ತೆ ಹುಲ್ನಿಂದ ಮಾಡಿದೆ. ಶೇಖರ್ ಕೋಪದಲ್ಲಿರೋದನ್ನ ನೋಡಿ ಅವನ್ ಹೆಂಡತಿ, ಏನಾಯ್ತು ರೀ, ಯಾಕಿಷ್ಟೊಂದು ಕೋಪಿಸ್ಕೊಂಡಿದ್ದೀರಾ? ಊರ್ನ ಎಲ್ಲಾ ಜನರು ಒಂದೇ ಜಪ ಮಾಡ್ತಾ ಇದಾರೆ. ಆ ಭೋಗೇಶ್ವರ್ ಈ ಸಾರಿ ದೊಡ್ಡ ಲೋಹರಿ ಮಾಡಿ ಅದನ್ನ ಹಚ್ತಾ ಇದ್ದಾನಂತೆ. ಈ ಸರಿನೂ ಅವನೇ ಗೆಲ್ತಾನಂತೆ. ಈ ಮಾತನ್ನ ಈ ಜನ ನನ್ ಮುಂದೆ ಬಂದು ಬಂದು ಹೇಳ್ತಾರೆ. ಅದಕ್ ಚಿಂತೆ ಯಾಕೆ ಮಾಡ್ಬೇಕು ಹೇಳಿ? ಏನೇ ಆಗ್ಲಿ ಮನೇಲಿರೋ ವಸ್ತುನೆಲ್ಲ ತಗೊಂಡ್ ಹೋಗಿ ಚೆನ್ನಾಗ್ ಅಲ್ಲಿ ಸುಡ್ತೀರಾ? ಹಳ್ಳಿಯವ್ರ ಮಾತು ಬಿಟ್ಬಿಡಿ. ನೀವು ಮನೇನಂತೂ ಪೂರ್ತಿಯಾಗಿ ಗುಂಡಾಂತರ ಮಾಡ್ಬಿಟ್ಟಿದ್ದೀರಾ. ಮಾಡೋದಿಕ್ಕಿನ್ನೇನು ಉಳ್ದಿಲ್ಲ. ಇದು ಸ್ಪರ್ಧೆ ಅಲ್ಲ ಕಣೆ, ಇದು ನಮ್ಮ ಪ್ರತಿಷ್ಠೆ, ನಮ್ಮ ಪರಂಪರೆ. ಇದು ನಿನ್ಗೆಲ್ಲ ಗೊತ್ತಾಗಲ್ಲ. ತುಂಬಾ ವರ್ಷಗಳಿಂದ ನಮ್ಮ ವಂಶದವರು ಈ ಸ್ಪರ್ಧೆಲಿ ಗೆಲ್ತಾನೆ ಬಂದಿದ್ದಾರೆ. ಆದ್ರೆ ಈ ಭೋಗೇಶ್ವರ ಎಲ್ಲಿಂದ ಟಪಕ್ ಅಂತ ಬಂದ್ಬಿಟ್ನೋ ಏನೋ, ಒಂದಾಗಿಂದ ಸೋಲೋದೇ ಆಗಿದೆ. ಪ್ರತಿಷ್ಠೆ ಅಂತ ಹೇಳಿ ತಲತಲಾಂತರದಿಂದ ಬಂದಿದ್ ಎಲ್ಲಾ ಆಸ್ತಿನೂ ನುಂಗಾಯ್ತು. ಈಗ ಸದ್ಯಕ್ಕೆ ಇದೊಂದ್ ಪುಟ್ಟು ಗುಡಿಸ್ಲು ಉಳ್ಕೊಂಡಿದೆ. ನಿಮ್ ಮುತ್ತಾತನ ಸಮಯದಲ್ಲಿ ಒಂದ್ ದೊಡ್ಡ ಮನೆ, 1 ಎಕರೆ ಜಮೀನು ಎಲ್ಲ ಇತ್ತು. ನಿಮ್ ತಾತ ಅದನ್ನ ಅರ್ಧ ಮಾಡ್ ಮುಗ್ಸಿದ್ರು. ನಿಮ್ಮಪ್ಪನೋ 300 ಗಜ ಅಂತ ನಮಗ್ ಉಳಿಸ್ ಹೋಗಿದ್ದಾರೆ. ನೀವದನ್ನ ಒಂದ್ ಗುಡಿಸ್ಲು ಮಾಡಿಟ್ಟಿದ್ದೀರಾ. ನೀನೊಬ್ಳು ಈ ಎಲ್ಲಾ ಫ್ಲಾಶ್ ಬ್ಯಾಕ್ ನು ಹೇಳಿ ನನ್ ಕೋಪನ ಇನ್ನಷ್ಟು ಜಾಸ್ತಿ ಮಾಡ್ಬೇಡ. ಹೋಗಿಲ್ಲಿಂದ. ದೊಡ್ಡದಾಗ್ ಬಂದ್ಬಿಟ್ರು ಸೂರ್ಯವಂಶಸ್ಥರು ನೋಡಿ. ಇದು ಒಂದ್ ಫ್ಲಾಶ್ ಬ್ಯಾಕಾ ನಿಮ್ಗೆ? ನೋಡೋ, ನನ್ಗೇನಾದ್ರು ಹೇಳು, ನಮ್ ಫ್ಯಾಮಿಲಿಗೇನು ಅನ್ಬೇಡ ನೀನು. ಅದೆಲ್ಲ ಸರಿ, ಈ ಸ್ಪರ್ಧೆಗಿರ್ದೆ ಎಲ್ಲ ಮಾಡೋದ್ರಿಂದ ನಮ್ಗೇನ್ ಸಿಗುತ್ತೆ? ಸುಮ್ನೆ ಬಿಟ್ಬಿಡಿ. ಸರಿ ಆಯ್ತು, ನೀನ್ ಹೋಗ್ ಮಲ್ಕೋ. ಹಾಗ್ ಹೇಳಿ ಶೇಖರ್ ಒಂದು ಯೋಚನೆನಲ್ಲಿ ಮುಳುಗ್ತಾನೆ. ಅದೇನಂದ್ರೆ ಈ ವರ್ಷ ಸ್ಪರ್ಧೆನಲ್ಲಿ ಭಾಗವಹಿಸ್ಬೇಕೋ ಬೇಡ್ವೋ ಅಂತ. ಲೋಹರಿ ಹಚ್ಚೋ ದಿನ ಬಂದೇ ಬಿಡ್ತು. ಹಳ್ಳಿಯ ಎಲ್ಲಾ ಜನರು ಹಬ್ಬದ ತಯಾರಿನಲ್ಲಿ ಬ್ಯುಸಿಯಾಗಿದ್ರು. ಎಲ್ರ ಕಣ್ಣು ಭೋಗೇಶ್ವರ ಮೇಲೆ ಇತ್ತು. ಏನ್ ರಾಜೇಶ್, ಮತ್ತೆ ಊರಲ್ಲಿ ಏನ್ ಸುದ್ದಿ? ಅಯ್ಯೋ, ಮತ್ತಿನ್ನೇನಿರುತ್ತೆ? ಮುಂದಿನ CM ಯಾರು, ವ್ಯಾಕ್ಸಿನ್ ಯಾವಾಗ ಬರುತ್ತೆ, ಇದೇ ಚರ್ಚೆ ನಡೀತಾ ಇದೆ. ಅಯ್ಯೋ ನನ್ ಮಾವನ್ ಮಗನೇ, ನಾನ್ ಕೇಳ್ತಾ ಇರೋದು ಲೋಹರಿ ಬಗ್ಗೆ ಏನಿದೆ ವಿಷಯ ಅಂತ. ಹಾ ಸ್ಪರ್ಧೆ ಬಗ್ಗೆನಾ? ಅದ್ರಲ್ಲಿ ಕೇಳೋದಿನ್ನೇನಿದೆ? ಪ್ರತಿ ಸಾರಿಯಂತೆ ಈ ಸಾರಿನೂ ನೀವೇ ದೊಡ್ಡ ಲೋಹರಿ ಹಚ್ತಾ ಇದ್ದೀರಾ. ನಿಜ, ಅದರಲ್ಲಿ ಕೇಳೋದಿನ್ನೇನಿದೆ? ಪ್ರತಿ ಸಾರಿ ಅಂತೆ ಈ ಸಾರಿ ನಾನೇ ಗೆಲ್ಲೋದು. ಅಂದ್ಹಾಗೆ ಆ ಶೇಖರ್ದೇನು ಸುದ್ದಿ? ಈ ಸಾರಿನೂ ಪ್ರತಿ ಸಾರಿ ಅಂತೆ ನನ್ನನ್ನ ಸೋಲ್ಸೋದಕ್ಕೇನಾದ್ರೂ ತಯಾರಿ ಮಾಡ್ತಿದ್ದಾನ? ಅಯ್ಯೋ, ಅವನತ್ರ ಏನಿದೆ ಹೇಳಿ ನೀವೇ? ಸ್ಪರ್ಧೆಯಲ್ಲಿ ಅವನು ಗೆಲ್ಲೋ ಮಾತಿರ್ಲಿ, ಕೇಳಿಸ್ಕೊಳ್ಳಿ, ಭಾಗವಹಿಸೋದಕ್ಕೂ ಆಗೋದಿಲ್ಲ ಅವನ್ಗೆ. ಈ ತರ ಊರ್ನವರು ಮಾತಾಡ್ಕೋತಿದ್ದಾರೆ. ಇದು ನಿನ್ಗೆ ಹೇಗ್ ಗೊತ್ತಾಯ್ತು? ಇವತ್ತು ಬೆಳಗ್ಗೆ ಹಾಲ್ನೋ ನನಗೆ ಹೇಳ್ತಾ ಇದ್ದ, ಅವ್ರ ಮನೆ ಮುಂದೆ ಯಾವ್ದೇ ಅಂತ ಗಡಿಬಿಡಿ ಇಲ್ಲ ಅಂತ. ಈಗ ಜಿಂಕೆ ಬಲೆಗ್ ಬಿತ್ತು ಅಂತ ಅನ್ಸತ್ತೆ. ಭಯ ಪಟ್ಕೊಂಡಿರ್ಬೇಕು ಅವನು. ನಡಿ, ನಾವು ನಮ್ ಲೋಹರಿ ಹಚ್ಚೋದಕ್ಕೆ ಬೇಕಾಗಿರೋ ಕೆಲ್ಸಗಳನ್ನ ಮಾಡೋಣ. ಹೀಗ್ ಮಾತಾಡ್ಕೊಂಡು ಇಬ್ರು ಮನೆಯಿಂದ ಆಚೆ ಬರ್ತಾರೆ. ಅವನ್ ಮನೆ ಮುಂದೆ ತುಂಬಾ ಜನ ಕಾಯ್ತಾ ಇರ್ತಾರೆ ಲೋಹರಿ ನೋಡೋದಕ್ಕೆ. ಪ್ರತಿ ಸಾರಿ ಅಂತೆ ಈ ಬಾರಿಯೂ ಕೂಡ ನಾನೇ ದೊಡ್ಡ ಲೋಹರಿನ ಹಚ್ತಾ ಇದ್ದೀನಿ. ನನ್ನನ್ನ ಸ್ಪರ್ಧಿಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಎಲ್ಲಾ ಹಳ್ಳಿ ಜನರ ಮುಂದೆ ತಾನೇ ಗೆದ್ದಿದ್ದು ಅಂತ ಅಹಂಕಾರ ತೋರಿಸ್ತಾ ಇರ್ತಾನೆ. ಈ ಸಾರಿ ನನ್ನ ಈ ಸ್ಪರ್ಧೆಲಿ ಯಾರು ಇಲ್ಲ. ಆ ಶೇಖರ್ ಕೂಡ ಕೈ ಕಟ್ಕೊಂಡು ಮನೆ ಒಳಗ್ ಕೂತಿದ್ದಾನೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಓಡ್ಕೊಂಡ್ ಬರ್ತಾನೆ. ಸಾಹೇಬ್ರೆ, ಅಲ್ಲಿ ನಿಧಾನ, ಮೊದ್ಲು ಸಮಾಧಾನ ಮಾಡ್ಕೋ. ಆ ಶೇಖರ್ ಅಲ್ಲಿ ನಿಮ್ಗಿಂತಲೂ ದೊಡ್ಡ ಲೋಹರಿ ಹಚ್ಚಿದಾನೆ. ಭೋಗೇಶ್ವರ್ನು ಸೇರಿ ಹಳ್ಳಿ ಜನ ಎಲ್ಲಾ ಆಶ್ಚರ್ಯ ಪಡ್ತಾರೆ. ಇದು ಹೇಗ್ ಸಾಧ್ಯ ಆಗತ್ತೆ? ಅವನತ್ರ ಆ ಇರೋದೊಂದ್ ಜೋಪಡಿ ಬಿಟ್ರೆ ಬೇರೇನು ಇಲ್ವಲ್ಲ. ಹಾಗಿದ್ಮೇಲೆ ದೊಡ್ಡ ಲೋರಿ ಹೇಗ್ ಹಚ್ತಾನೆ? ನಡೀರಿ ನೋಡೋಣ. ಅಲ್ಲಿ ಹೋಗ್ ನೋಡಿದ್ರೆ ಇಡೀ ಹಳ್ಳಿ ಜನ ಚಕಿತರಾಗ್ಬಿಡ್ತಾರೆ. ಇಡೀ ಹಳ್ಳಿ ಇತಿಹಾಸದಲ್ಲೇ ಇಷ್ಟು ದೊಡ್ಡದಾಗಿ ಲೋಹರಿನ ಯಾರು ಹಚ್ಚಿರ್ಲಿಲ್ಲ. ನೋಡಿದ್ರೆ ಹೇಗನ್ನಿಸ್ತಿತ್ತು ಅಂದ್ರೆ ಆ ಅಗ್ನಿ ಆಕಾಶನ ಮುಟ್ತಿತ್ತೇನೋ ಅನ್ನೋ ತರ.
ಇವನೇನಪ್ಪ ಹೊಸ ರೆಕಾರ್ಡ್ನೇ ಮಾಡ್ಬಿಟ್ನಲ್ಲ. ಇದನ್ನ ಕಣ್ಣಿಂದ ನೋಡೋಕು ತುಂಬಾ ಆಶ್ಚರ್ಯ ಆಗುತ್ತೆ, ನಂಬಕ್ಕೆ ಆಗ್ತಿಲ್ಲ. ಇವನ ಹತ್ರ ಆ ಒಂದು ಜೋಪಡಿ ಬಿಟ್ರೆ ಏನೂ ಇಲ್ಲ, ಮತ್ತೆ ಇದು ಹೇಗ್ ಮಾಡ್ದ? ಎಲ್ರ ಮನ್ಸಲ್ಲೂ ಇದೇ ಪ್ರಶ್ನೆ ಇತ್ತು. ಹಾ, ಮತ್ತೆ ಶೇಖರ್, ಇಲ್ಲಿ ನಿಂದು ಗುಡಿಸ್ಲಿತ್ತಲ್ವಾ, ಅದೆಲ್ಲಿ? ಶೇಖರ್ ಬಾಯಿಂದ ಒಂದ್ ಅಕ್ಷರನೂ ಆಚೆ ಬರ್ಲಿಲ್ಲ. ಇವರುಗಳ ಮಾತುಗಳನ್ನ ಅಸಡ್ಡೆ ಮಾಡ್ಬಿಡ್ತಾನೆ. ಅಂದ್ರೆ ನೀನು ಸ್ಪರ್ಧೆಲಿ ಗೆಲ್ಬೇಕು ಅಂತ ನಿನ್ ಜೋಪಡಿನೇ ನೀನ್ ಸುಟ್ಬಿಟ್ಟಿಯಾ? ಅಷ್ಟ್ರಲ್ಲಿ ಶೇಖರ್ನ ಹೆಂಡತಿ ಅಲ್ಲಿಗ್ ಬರ್ತಾಳೆ. ಅಯ್ಯೋ ರಾಮ ರಾಮ ರಾಮ, ನಮ್ ಗುಡಿಸ್ಲು ಎಲ್ಲಿ ಹೋಯ್ತು? ಈ ಪೆದ್ದ ಸ್ಪರ್ಧೆ ಹುಚ್ಚಿನಲ್ಲಿ ಗುಡಿಸ್ಲನ್ನೇ ಸುಟ್ಟಾಕ್ಬಿಟ್ಟಿದ್ದಾನೆ. ನಿನಗ್ ಒಳ್ಳೇದಾಗಲ್ಲ. ಶೇಖರ್ ತನ್ಮನೇನೆ ಸುಟ್ಕೊಂಡಿದ್ದಕ್ಕೆ ಹಳ್ಳಿ ಜನ ಅದನ್ನ ನೋಡಿ ನಗ್ತಾ ಇರ್ತಾರೆ. ಆದ್ರೆ ಶೇಖರ್ ಯಾವತ್ತಿದ್ರೂ ಶೇಖರೇನೆ. ತಾನ್ ಗೆದ್ದೆ ಅನ್ನೋ ಪ್ರತಿಷ್ಠೆ ಎದ್ದು ಕಾಣಿಸ್ತಾ ಇರತ್ತೆ. ಪಬ್ಜಿ ಹುಚ್ಚ. ಬಾಬಾ ಪಬ್ಜಿಯ ದೊಡ್ಡ ಹುಚ್ಚ ಆಗಿದ್ದ. ಯಾವಾಗ್ಲೂ ಪಬ್ಜಿ ಆಟ ಆಡ್ತಿದ್ದ. ತಿನ್ನುವಾಗ, ನಡಿವಾಗ, ಬಾತ್ರೂಮಲ್ಲಿ ಕೂತ್ಕೋವಾಗೂ ಕೂಡ, ಚಹಾ ಕುಡಿಯುವಾಗ, ಊಟ ಮಾಡುವಾಗ, ಟಿವಿ ನೋಡುವಾಗ ಯಾವಾಗ್ಲೂ ಪಬ್ಜಿ ಆಡ್ತಿದ್ದ. ಒಂದು ದಿನ ಕಾರ್ ಓಡಿಸ್ತಾ ಓಡಿಸ್ತಾ ಪಬ್ಜಿ ಆಡ್ತಿದ್ದ. ಹೊಡಿ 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 ಹೊಡಿ, ಇದನ್ನು ಹೊಡಿ, ಬಿಡ್ಬಿಡ ಬಿಡ್ಬಿಡ, ಹೊಡಿ ಅದನ್ನು ಹೊಡಿ. ಅರೆ ಇದು ಒಂದು ಉಳಿತು, ಇದು ಹೊಡೆದು ಬಿಟ್ರೆ 20 ಆಗುತ್ತೆ. ಬಾ ಬಾ ಬಾ, ಇವತ್ತು ನಿನ್ನ ಹೊಡೆದೇ ಬಿಡ್ತೀನಿ. ಎಸ್! ಅಷ್ಟರಲ್ಲಿ ಅವನ ಗಾಡಿ ಆಕ್ಸಿಡೆಂಟ್ ಆಗೋಗ್ಬಿಡುತ್ತೆ. ಮತ್ತೆ ಅವನಲ್ಲೇ ಸತ್ತೋಗ್ಬಿಡ್ತಾನೆ. ಅದಾದ್ಮೇಲೆ ಅವನ ಆತ್ಮ ನರಕಕ್ಕೆ ಹೋಗುತ್ತೆ. ನರಕದಲ್ಲಿ ಅವನ 4 ಗೆಳೆಯರು ಸಿಗ್ತಾರೆ: ರವಿ, ಹಿಮಾಂಶು, ಫಿರೋಜ್ ಮತ್ತು ಅಶೋಕ್. ಅಯ್ಯೋ, ನೀವೆಲ್ಲ ಎಲ್ಲಿ ಹೋಗಿದ್ರಿ? ನೀವೆಲ್ಲ ಯಾಕೆ ಯಾರು ಆನ್ಲೈನಲ್ಲಿ ಸಿಗ್ಲೇ ಇಲ್ಲ? ನಾನು ಅನ್ಕೊಂಡಿದ್ದೆ ನಿಮ್ಗೆ ಇವತ್ತು ಫೋನ್ ಮಾಡೋಣ ಅಂತ. ಅರೆ, ನಾವು ತುಂಬಾ ದಿನ ಆಯ್ತು ನಿನ್ ನೆಟ್ವರ್ಕ್ ಇಂದ ಹೋಗಿ. ಇವತ್ತು ಖುದ್ದಾಗಿ ನೀನೇ ನಮ್ ನೆಟ್ವರ್ಕಿಗೆ ಬಂದಿದ್ಯಾ. ಅರೆ, ಈ ಪಬ್ಜಿ ಆಡೋದ್ರಲ್ಲಿ ನೆಟ್ವರ್ಕ್ ವಿಷಯ ಯಾಕೆ? ಸರಿ ನಡಿ, ಆಡೋಣ. ಮತ್ತೆ ಎಲ್ಲರೂ ಸೇರ್ಕೊಂಡು ಪಬ್ಜಿ ಆಡೋ ಕೂತ್ರು. ನೀನ್ ಎಷ್ಟ್ ಜನಕ್ಕೆ ಹೊಡೆದಿದ್ಯಾ? ನಾನು 10 ಜನಕ್ಕೆ ಹೊಡೆದಿದ್ದೀನಿ. ಬಿಡೋ, ನಾನು 12 ಜನಕ್ಕೆ ಹೊಡೆದಿದ್ದೀನಿ. ಈ ತರ ಒಬ್ರಿಗಿಂತ ಒಬ್ರು ಜೋರಾಗಿ ಆಟ ಆಡ್ತಿದ್ರು. ಅಷ್ಟರಲ್ಲಿ ಯಮಧೂತರು ಅಲ್ಲಿಗೆ ಬಂದ್ರು. ನೋಡಲಿ, ಯಮಧೂತರು ಬರ್ತಿದ್ದಾರೆ. ಈ ತರ ಹೇಳಿ ಅವನ್ ಫೋನ್ನ ಹಿಂದೆ ಬಚ್ಚಿಟ್ಕೊಂಡ್ಬಿಟ್ಟ. ಅಯ್ಯೋ, ಅವರೆಲ್ಲಾನು ನಮ್ ಟೀಮ್ ಅವರೇ. ಯಮಧೂತರು ಪಬ್ಜಿ ಆಡ್ತಾರಾ? ಏನ್ ಕೇಳ್ತಾ ಇದೀಯ ನೀನು? ಇಲ್ಲಿರೋರು ಎಲ್ರು ಪಬ್ಜಿ ಆಡ್ತಾರೆ, ನೀನು ಆಡು. ಹೀಗೆ ಎಲ್ರೂ ಸೇರ್ಕೊಂಡು ಪಬ್ಜಿ ಆಡ್ತಿದ್ರು. ಅಷ್ಟರಲ್ಲಿ ಯಮಧರ್ಮರಾಜನೇ ಅಲ್ಲಿಗೆ ಬಂದ. ಬನ್ನಿ ಬನ್ನಿ ಯಮಧರ್ಮರಾಜ್ರೇ, ಬನ್ನಿ ಎಲ್ರೂ ಸೇರ್ಕೊಂಡು ಪಬ್ಜಿ ಆಡೋಣ. ಅವನ್ ಈ ತರ ಹೇಳ್ತಾ ಯಮಧರ್ಮರಾಜನ ಮುಂದೆ ಹೋಗಿ ಅವನ್ ಭುಜದ ಮೇಲೆ ಕೈ ಹಾಕ್ದ. ಬಾಬು, ಎಷ್ಟ್ ಧೈರ್ಯ ನಿಂಗೆ? ನನ್ ಹತ್ರನೇ ಆಟ ಆಡ್ತಾ ಇದೀಯಾ? ಯಮಧೂತ ನಾನು. ಇವನ್ ಗೆಳೆಯರ್ನ ಕರ್ಕೊಂಡು ಹೋಗಿ ಕುದಿಯೋ ಎಣ್ಣೆಲ್ ಮುಣಗ್ಸಿ ಅವ್ರನ್ನ. ಅಷ್ಟೇ ಅಲ್ಲ, ಅದಾದ್ಮೇಲೆ ಈ ನರಕದಲ್ಲಿ ಎಷ್ಟು ಶಿಕ್ಷೆಗಳಿದೆಯೋ ಅಷ್ಟೋ ಶಿಕ್ಷೆಗಳ ಮಜಾ ತೋರಿಸಿ ಇವ್ರಿಗೆ. ಯಮಧೂತರು ಬಾಬಾ ಮತ್ತೆ ಅವ್ರ ಗೆಳೆಯರ್ನ ಕರ್ಕೊಂಡು ಹೋಗಿ ಕುದಿತಾ ಇರೋ ಎಣ್ಣೆಯಲ್ಲಿ ಅವ್ರನ್ನ ಮುಳುಗಿಸಿ ಹೊರಗ್ ತೆಗಿತಾ ಇದ್ರು. ಹೊರಗ್ ತೆಗಿತಿದ್ದಂಗೆ ಬಾಬು ತನ್ನ ಸೆಲ್ ಫೋನ್ ನೋಡ್ದ. ಅರೆ, ನಾನು ಅನ್ಕೊಂಡೆ ಕುದಿತಾ ಇರೋ ಎಣ್ಣೆಲಿ ಮುಳುಗಿಸಿದ್ರೆ ಸೆಲ್ ಫೋನ್ ಕೆಟ್ಟೋಗುತ್ತೆ ಅಂತ. ಏನೂ ಆಗ್ಲಿಲ್ಲ. ತುಂಬಾ ಖುಷಿಯಾಗಿ ಮತ್ತೆ ಪಬ್ಜಿ ಆಡೋಕ್ ಶುರು ಮಾಡ್ದ. ಯಮಧೂತರಿಗೆ ಆಶ್ಚರ್ಯ ಆಗೋಯ್ತು. ಈ ಬಾರಿ ಎಲ್ಲಾ ಗೆಳೆಯರು ಉಲ್ಟಾ ಮಲ್ಕೊಂಡು ಆಟ ಆಡೋಕ್ ಶುರು ಮಾಡಿದ್ರು. ಬಾಬಾ, ಹೊಡಿತೀನಿ ಬಾ. ಅಯ್ಯೋ, ಇವನ್ ಸಾವು ನನ್ ಕೈಯಲ್ಲೇ ಬರ್ತಿದೆ. ಬಾ ಬಾ. ಅರೆ, ಓ ಶಟ್. ಈ ತರ ಚೀರ್ಕೊಂಡು ಆಟ ಆಡ್ತಿದ್ರು. ಇನ್ನು ಈ ಕಡೆ ಬೆನ್ನ ಮೇಲೆ ಆನೆ ನಡೆದು ಹೋಗ್ತಿತ್ತು. ಆದ್ರೆ ಅವರು ಈ ತರ ಕಿರ್ಚ್ತಿದ್ರು. ಇದನ್ನ ನೋಡಿ ಯಮದೂತರಿಗೆ ಮತ್ತೆ ಆಶ್ಚರ್ಯ ಆಯ್ತು. ಇದಾದ್ಮೇಲೆ ಅವ್ರನ್ನ ಕರ್ಕೊಂಡು ಹೋಗಿ ಇನ್ನೂ ಕಠಿಣವಾದ ಶಿಕ್ಷೆ ಕೊಟ್ರು. ಈ ತರ ಅವ್ರು ಕಿರಿಸ್ತಿದ್ರು. ಇದಾದ್ಮೇಲೆ ಅವ್ರಿಗೆ ಒಂದ್ರಂತೆ ಒಂದು ನರಕದಲ್ಲಿ ಎಷ್ಟು ಶಿಕ್ಷೆಗಳಿದೆಯೋ ಅಷ್ಟೂ ಶಿಕ್ಷೆಗಳನ್ನ ಕೊಟ್ರು. ಆದ್ರೆ ಅವ್ರಿಗೆ ಯಾವುದೇ ತರನಾದ ವ್ಯತ್ಯಾಸ ಆಗ್ಲಿಲ್ಲ, ಯಾಕಂದ್ರೆ ಅವ್ರು ಪಬ್ಜಿ ಆಡ್ತಾನೆ ಇದ್ರು. ಇದನ್ನ ನೋಡಿ ಯಮಧೂತರಿಗೆ ತಲೆ ಕೆಟ್ಟು ಹೋಯ್ತು. ಸೀದಾ ಅವರು ಯಮಧರ್ಮರಾಜನ ಹತ್ರ ಹೋದ್ರು. ಯಮಧರ್ಮರಾಜ, ಯಮಧರ್ಮರಾಜ,
ಯಾಕೆ ಕಿರಿಸ್ತಾ ಇದ್ದೀರಾ? ಏನಾಯ್ತು? ಪ್ರಭು, ಆ ಪಾಪಿಗಳಿಗೆ ಎಲ್ಲಾ ಶಿಕ್ಷೆ ಕೊಟ್ವಿ, ಆದ್ರೆ ಅವ್ರಿಗೆ ಆ ಶಿಕ್ಷೆಯಿಂದ ಏನೂ ವ್ಯತ್ಯಾಸ ಆಗ್ತಾ ಇಲ್ಲ. ಏನ್ ಮಾಡೋದು? ಕೊನೆ ಪಕ್ಷ ಅವ್ರು ಯಾರು ನೋವನ್ನು ಅನುಭವಿಸ್ತಾ ಇಲ್ಲ. ಇದನ್ನೆಲ್ಲ ಕೇಳಿ ಧರ್ಮರಾಜನಿಗೆ ತಲೆ ಕೆಟ್ಟೋಯ್ತು. ನರಕದಲ್ಲಿರೋ ಬೇರೆ ಪಾಪಿಗಳನ್ನು ಕೂಡ ಭ್ರಷ್ಟರನ್ನಾಗಿ ಮಾಡ್ತಾ ಇದ್ದಾರೆ ಪ್ರಭು. ಬರೀ ಪಾಪಿಗಳನ್ನಷ್ಟೇ ಅಲ್ಲ ಪ್ರಭು, ನಮ್ಮ ಯಮದೂತ್ರನ್ನೂ ಭ್ರಷ್ಟರನ್ನಾಗಿ ಮಾಡ್ತಿದ್ದಾರೆ ಪ್ರಭು. ನಮ್ಮ ಯಮದೂತರು ಎಲ್ಲಾನು ಬಿಟ್ಟು ಪಬ್ಜಿ ಆಡೋದಕ್ಕೆ ಶುರು ಮಾಡಿದ್ದಾರೆ. ಆ ಪಾಪಿಗಳೇನಾದ್ರೂ ಇಲ್ಲೇ ಇದ್ದು ಬಿಟ್ರೆ ಎಲ್ಲ ನಷ್ಟ ಆಗೋಗುತ್ತೆ. ಎಲ್ಲ ಯಮದೂತರು ಭ್ರಷ್ಟರಾಗ್ಬಿಡ್ತಾರೆ. ಇನ್ನು ಅವ್ರನ್ನ ಒಂದು ಕ್ಷಣ ನರಕದಲ್ಲಿ ಇಟ್ಕೊಳ್ಳೋದು ಬಹಳ ಕಷ್ಟವಾದ ಮಾತು. ಯಮದೂತ್ರೆ, ಅವ್ರನ್ನ ಈಗ್ಲೇ ಈ ಕ್ಷಣನೇ ಅವ್ರ ಲೋಕಕ್ಕೆ ವಾಪಸ್ ಕಳಿಸ್ಬಿಡಿ. ಇದ್ರ ಜೊತೆಗೆ ನರಕದ ಗೇಟ್ಗೆ ಬೋರ್ಡ್ ಅನ್ನು ಹಾಕ್ಬಿಡಿ. ಯಾರು ಪಬ್ಜಿ ಆಟ ಆಡ್ತಾರೋ ಅವ್ರಿಗೆ ಇಲ್ಲಿ ಜಾಗ ಇಲ್ಲ ಅಂತ. ಇದಾದ್ಮೇಲೆ ಯಮಧರ್ಮರಾಜನ ಆದೇಶದಂತೆ ಅವ್ರನ್ನ ನರಕದಿಂದಲೂ ಹೊರಗೆ ಹಾಕಿದ್ರು. ಮತ್ತೆ ನರಕದ ಹೊರಗಡೆ ಒಂದು ಬೋರ್ಡ್ ಅನ್ನು ಹಾಕಿದ್ರು. ಯಾರು ಪಬ್ಜಿ ಆಟ ಆಡ್ತಾರೋ ಅವ್ರಿಗೆ ಪ್ರವೇಶ ನಿಷಿದ್ಧ ಅಂತ. ಇದು ಮ್ಯಾಜಿಕಲ್ ಚಾರ್ಜರ್ ಅಲ್ವಾ? ಯಾವುದಕ್ಕಾದ್ರೂ ಉಪಯೋಗಿಸ್ಕೋಬಹುದು. ಒಂದ್ಸಲಿ ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಿ ನೋಡ್ತೀನಿ ಅಂತ ಯೋಚಿಸಿ ಲ್ಯಾಪ್ಟಾಪ್ನ ಚಾರ್ಜಿಂಗ್ಗೆ ಹಾಕ್ತಾಳೆ. ಆ ಚಾರ್ಜರ್ ಲ್ಯಾಪ್ಟಾಪ್ಗೂ ಆಗುತ್ತೆ. ಇದನ್ ನೋಡಿ ವಿಮಲಾ, ಆಹಾ, ಇದ್ರಿಂದ ಲ್ಯಾಪ್ಟಾಪ್ನು ಚಾರ್ಜ್ ಮಾಡಬಹುದು. ಇದು ನಿಜವಾಗ್ಲೂ ಮ್ಯಾಜಿಕಲ್ ಚಾರ್ಜರೇನೆ. ಹಾ, ಬ್ಯಾಟ್ರಿಯಿಂದ ಓಡೋ ಸ್ಕೂಟರ್ಗಳೆಲ್ಲ ಬಂದಿದೆ ಅಲ್ವಾ? ನೋಡೋಣ ಅದಕ್ಕೂ ಇದು ಕೆಲಸ ಮಾಡತ್ತೋ ಇಲ್ವೋ ಅಂತ.